ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ರಶ್ಮಿ ಆರೋಗ್ಯ ಧಾಮಕ್ಕೆ ಸ್ವಾಗತ ಸುಸ್ವಾಗತ. ಈ ದಿನ ನನ್ನ 2ನೇ ಎಪಿಸೋಡ್. ನಮ್ಮ ಆರೋಗ್ಯ ನಮ್ಮ ಅಡುಗೆ ಮನೆಯಲ್ಲಿ ದಿನನಿತ್ಯದ ಸಾಮಗ್ರಿಗಳಿಂದಲೇ. ಸ್ನೇಹಿತರೆ, ಈ ದಿನದ ಆರೋಗ್ಯ ಸುಧಾರಣೆಯ ವಿಷಯವೇನೆಂದರೆ ಕರಿಬೇವು. ಹೌದು, ಇದರಲ್ಲಿ ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್, ಫೈಬರ್, ಮಿನರಲ್ಸ್, ಕ್ಯಾಲ್ಸಿಯಂ, ಫಾಸ್ಫರಸ್, ವಿಟಮಿನ್ ಸಿ, ಆಂಟಿಆಕ್ಸಿಡೆಂಟ್ಸ್, ವಿಟಮಿನ್ ಎ, ಐರನ್ ಮತ್ತು ಫೋಲಿಕ್ ಆಸಿಡ್ನಂತಹ ಅಂಶಗಳು ಇವೆ. ಆದ್ದರಿಂದ ಇದನ್ನು ಹೆಚ್ಚಾಗಿ ಉಪಯೋಗಿಸುವುದರಿಂದ ನಮಗೆ ನಾವು ತಿನ್ನುವ ಆಹಾರದಿಂದ ಉಂಟಾಗುವ ಗ್ಯಾಸ್ ಟ್ರಬಲ್ ಅಥವಾ ಆಸಿಡಿಟಿ ಪ್ರಾಬ್ಲಮನ್ನು ಇದು ಬಾರದಂತೆ ತಡೆಯುತ್ತದೆ. ದಿನನಿತ್ಯ ಖಾಲಿ ಹೊಟ್ಟೆಗೆ 4-5 ಕರಿಬೇವು ಎಲೆಗಳನ್ನು ಸೇವಿಸುವುದರಿಂದ ಇದು ದೇಹದ ತೂಕ ಕಡಿಮೆ ಮಾಡುತ್ತದೆ. ಅಂದರೆ LDL ಕೊಲೆಸ್ಟ್ರಾಲನ್ನು ಕ್ರಮೇಣವಾಗಿ ಕಡಿಮೆ ಮಾಡಿ, ಅದಲ್ಲದೆ HDL ಕೊಲೆಸ್ಟ್ರಾಲ್ ಅಂದರೆ ಒಳ್ಳೆಯ ಕೊಬ್ಬನ್ನು ಹೆಚ್ಚು ಮಾಡುತ್ತದೆ. ಅದಲ್ಲದೆ ಇದರ ಹೆಚ್ಚಿನ ಉಪಯೋಗದಿಂದ ಉದರ ಅಂದರೆ ಸ್ಟೊಮಕ್ ರಿಲೇಟೆಡ್ ಪ್ರಾಬ್ಲಮ್ಸನ್ನು ಬಾರದಂತೆ ತಡೆಯುತ್ತದೆ. ಕರಿಬೇವು ಕಾನ್ಸ್ಟಿಪೇಷನ್ಗೆ ಒಳ್ಳೆಯ ಔಷಧಿ. ಕರಿಬೇವನ್ನು ಮಜ್ಜಿಗೆಯೊಂದಿಗೆ ಹಾಕಿ ಉಪಯೋಗಿಸುವುದರಿಂದ ಇದು ಕಾನ್ಸ್ಟಿಪೇಷನ್ ಆಗದಂತೆ ತಡೆಯುತ್ತದೆ. ಕರಿಬೇವು ಕಣ್ಣಿನ ಸಮಸ್ಯೆ ಕೂಡ ದಿವ್ಯ ಔಷಧಿ. ಡಯಾಬಿಟಿಸನ್ನು ಕಂಟ್ರೋಲ್ನಲ್ಲಿ ಇಡುತ್ತದೆ. ಇದರಲ್ಲಿ ಐರನ್ ಹೆಚ್ಚಾಗಿದೆ. ಅನಿಮಿಯಾ ಆಗದಂತೆ ಇದು ಕಾಪಾಡುತ್ತದೆ. ಇರೆಗ್ಯುಲರ್ ಪೀರಿಯಡ್ಸ್ಗೂ ಕೂಡ ಇದು ದಿವ್ಯೌಷಧ. ಪಿತ್ತಕ್ಕೆ ರಾಮಬಾಣ, ಹೇರ್ ಫಾಲ್ಗೂ ಕೂಡ ದಿವ್ಯೌಷಧ. ಬನ್ನಿ ಸ್ನೇಹಿತರೆ, ಈ ದಿನ ನೆಗಡಿ ಕೆಮ್ಮು ಇದ್ದಾಗ ಯಾವ ರೀತಿ ಮನೆಮದ್ದು ಮಾಡಿಕೊಳ್ಳುವುದು ಎಂದು ಹೇಳುತ್ತೇನೆ. ಸ್ನೇಹಿತರೆ, ನೆಗಡಿಗೆ ಮೊದಲ ಮಾರ್ಗ ಎಂದರೆ ನೆಗಡಿ ಇದ್ದಾಗ, ಅಂದರೆ ಅದರ ಸಿಂಪ್ಟಮ್ಸ್ ಕಾಣಿಸಿಕೊಂಡಂದಿನಿಂದಲೇ ಬಿಸಿನೀರಿನ ಹಬೆ ಅಥವಾ ಸ್ಟೀಮ್ ತೆಗೆದುಕೊಳ್ಳುವುದು. ಈ ರೀತಿ ದಿನಕ್ಕೆ 2-3 ಬಾರಿ ತೆಗೆದುಕೊಂಡರೆ ಆರಂಭದಲ್ಲೇ ತಡೆಯಲು ಒಂದು ಒಳ್ಳೆಯ ಮಾರ್ಗ. ಬಿಸಿನೀರು ಕಾದ ನಂತರ ಅಥವಾ ನೀವು ಸ್ಟೀಮರ್ ಉಪಯೋಗಿಸುತ್ತಿದ್ದರೆ ಅದಕ್ಕೆ ಅರಿಶಿನ, ಓಂಕಾಳು ಹಾಕಿ ಸ್ಟೀಮ್ ತೆಗೆದುಕೊಳ್ಳಬಹುದು. ತುಳಸಿ ಎಲೆ ಕೂಡ ಹಾಕಿ ಸ್ಟೀಮ್ ತಗೋಬೋದು. ಅದಲ್ಲದೆ ಯುಕಲಿಪ್ಟಸ್ ಆಯಿಲ್ ಅಂದರೆ ನೀಲಗಿರಿ ತೈಲ ಕೂಡ ಹಾಕಿಕೊಂಡು ಸ್ಟೀಮ್ ತೆಗೆದುಕೊಳ್ಳಬಹುದು. ಇದು ತಲೆಭಾರ, ಸೈನಸ್ನಂತಹ ಸಮಸ್ಯೆಗಳನ್ನು ತಡೆಯುವುದಕ್ಕೆ ಉತ್ತಮ ಮಾರ್ಗ. ಕೆಮ್ಮು ಅಥವಾ ಗಂಟಲು ಕಿರಿಕಿರಿ ಸಮಸ್ಯೆ ಬಂದರೆ ಉಗುರು ಬೆಚ್ಚಗಿನ ನೀರಿಗೆ ಉಪ್ಪು ಹಾಕಿ ಅರಿಶಿನ ಹಾಕಿ ಗಾರ್ಗಲ್ ಮಾಡುವುದರಿಂದ ಇದು ಉತ್ತಮವಾದ ಔಷಧಿಯಾಗುತ್ತದೆ. ಗಂಟಲು ಕಿರಿಕಿರಿ ಸಂಭವಿಸಿದಾಗ ಆರಂಭದಿಂದಲೇ ಆಹಾರ ಸೇವಿಸಿದ ನಂತರ, ಅಂದರೆ ದಿನಕ್ಕೆ 2-3 ಬಾರಿ ಗಾರ್ಗಲ್ ಮಾಡುವುದರಿಂದ ಕೆಮ್ಮು ಉದ್ಭವಿಸುವ ಸಮಸ್ಯೆಯನ್ನು ತಡೆಯಬಲ್ಲದು. ಅದಲ್ಲದೆ ಮಸ್ಟರ್ಡ್ ಆಯಿಲ್ಗೆ ಅಂದರೆ ಸಾಸಿವೆ ಎಣ್ಣೆಗೆ ಉಪ್ಪು ಮತ್ತು ಅರಿಶಿನ ಹಾಕಿ ರಾತ್ರಿ ಮಲಗುವ ಮುಂಚೆ ಗಾರ್ಗಲ್ ಮಾಡಿ ಮಲಗುವುದರಿಂದ ಕೂಡ ಇನ್ಫೆಕ್ಷನ್ನ ಸಾಕಷ್ಟು ಕಡಿಮೆ ಮಾಡುತ್ತದೆ. ಇದು ಹರ್ಬಲ್ ಟೀ, ಇದನ್ನು ನಾನು ಫಸ್ಟ್ ಎಪಿಸೋಡ್ನಲ್ಲಿ ತೋರಿಸಿದ್ದೇನೆ. ಅದನ್ನು ನೋಡಿಕೊಂಡು ಮಾಡಿಕೊಳ್ಳಿ. ನೆಗಡಿ ಹಾಗೂ ಕೆಮ್ಮಿನ ಸಮಸ್ಯೆಗಳಲ್ಲಿ ಹಾಲನ್ನು ಕುಡಿಯುವುದರಿಂದ ಸಮಸ್ಯೆ ಹೆಚ್ಚಾಗುತ್ತದೆ. ಅದರ ಬದಲು ನೀರಿಗೆ ಶುಂಠಿ, ಅರಿಶಿನ, ಬೆಲ್ಲ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಏಲಕ್ಕಿ, ಮೆಣಸು, ಓಂಕಾಳು, ಜೀರಿಗೆ, ಸೋಂಪು ಇವೆಲ್ಲವನ್ನು 3/4 ಗ್ಲಾಸ್ ನೀರಿಗೆ ಹಾಕಿ ಚೆನ್ನಾಗಿ ಕಾಯಿಸಿ 1/4 ಲೋಟಕ್ಕೆ ಇಳಿಸಿದ ನಂತರ ಹಾಲನ್ನು ಹಾಕಿ ಕುದಿಸಿ 3-5 ನಿಮಿಷಗಳ ಕಾಲ ಕುದಿಸಿ ಕುಡಿಯುವುದು. ಇದು ನೆಗಡಿ, ಕೆಮ್ಮು, ವೈರಲ್ ಇನ್ಫೆಕ್ಷನ್ಗಳಿಗೆ ದಿವ್ಯೌಷಧ. ಇದು ಸಮಸ್ಯೆ ಹೆಚ್ಚಾಗಿದ್ದಾಗ ಇದನ್ನು 2 ಬಾರಿ ಕಡಿಮೆಯಾದ ನಂತರ ದಿನಕ್ಕೊಮ್ಮೆ ಮಾಡಿಕೊಂಡು ಸರಿಯಾದ ನಂತರ ನಿಲ್ಲಿಸುವುದು. ಚೆಸ್ಟ್ ಕಂಜೆಷನ್, ತಲೆಭಾರ ಇದ್ದಾಗ ಅರಿಶಿಣದ ಕೊಂಬನ್ನು ಸುಟ್ಟು ಅದರ ಗಾಳಿಯನ್ನು ಸೇವಿಸುವುದರಿಂದ ಬಹಳ ಪರಿಣಾಮಕಾರಿಯಾದ ಔಷಧಿಯಾಗಬಲ್ಲದು. ಮಲಗುವಾಗ ಮಸ್ಟರ್ಡ್ ಆಯಿಲ್ಗೆ ಅರಿಶಿನ, ಅಜ್ವೈನ್, ಉಪ್ಪು ಮತ್ತು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕಿ ಕಾಯಿಸಿ ಅದು ಬೆಚ್ಚಗಾದ ನಂತರ ಕತ್ತು, ಎದೆಯ ಭಾಗಗಳಿಗೆ ಹಾಕಿ ನಾವು ಮಾಡುವುದರಿಂದ, ಈ ರೀತಿ ಮಾಡುವುದರಿಂದ ಚೆಸ್ಟ್ ಕಂಜೆಷನ್, ಕಫ ಎಲ್ಲ ಹಾಗೆ ಇರುವುದು ಕೂಡ ನೀಟಾಗಿ ಕರಗುವುದಕ್ಕೆ ಸಹಾಯ ಆಗುತ್ತದೆ.
ಹಾಗಿದ್ರೆ ಬನ್ನಿ ಸ್ನೇಹಿತರೆ, ಶೀತ, ನೆಗಡಿ, ಕೆಮ್ಮು, ಕಫಗಳಂತಹ ಸಮಸ್ಯೆಯನ್ನು ಅತ್ಯುತ್ತಮವಾಗಿ ನಿವಾರಣೆ ಮಾಡುವಂತಹ ಈ ಮನೆಮದ್ದನ್ನು ಹೇಗೆ ಮಾಡುವುದು ಎಂದು ತಿಳಿಯೋಣ. ಮೊದಲಿಗೆ ಮುಕ್ಕಾಲು ಕಪ್ ನೀರನ್ನು ಹಾಕಬೇಕು. ಈಗ ಒಂದು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕಬೇಕು. ಈಗ ಶುಂಠಿಯನ್ನು ಜಜ್ಜಿಕೊಂಡು ಹಾಕಬೇಕು. ಇದು ಕ್ರಷ್ ಮಾಡಿರುವ ಮೆಣಸು, 2 ಮೆಣಸುಗಳನ್ನು ತೆಗೆದುಕೊಂಡಿದ್ದೇನೆ. ಇದು ಚಕ್ಕೆ, ನಾನು ಇದನ್ನು ಗ್ರೇಟ್ ಮಾಡಿಕೊಂಡು ಹಾಕೋತಿದ್ದೀನಿ. ಸ್ನೇಹಿತರೆ, ನಾನು ಒಂದು ಕಾಲು ಭಾಗದಷ್ಟು ಚಕ್ಕೆಯನ್ನು ನಾನು ಗ್ರೇಟ್ ಮಾಡಿಕೊಂಡು ಹಾಕಿಕೊಂಡಿದ್ದೇನೆ. ನೀವು ಚಕ್ಕೆಯ ಪುಡಿಯನ್ನು ಹಾಕಬಹುದು ಅಥವಾ ಚಕ್ಕೆಯನ್ನು ಗ್ರೇಟರಲ್ಲಿ ಗ್ರೇಟ್ ಮಾಡಿ ಕೂಡ ಹಾಕಿಕೊಳ್ಳಬಹುದು. ಒಂದು ಲವಂಗವನ್ನು ಜಜ್ಜಿಕೊಂಡು ಹಾಕಿಕೊಳ್ಳುವುದು. ಕಾಲು ಟೀ ಸ್ಪೂನ್ ಸೋಂಪು, ನಾನು ಕೈಯಳತೆಯಲ್ಲಿ ಹಾಕುತ್ತಿದ್ದೇನೆ. ಕಾಲು ಟೀ ಸ್ಪೂನ್ ಜೀರಿಗೆ, ನಾನು ಕೈಯಳತೆಯಲ್ಲಿ ಹಾಕುತ್ತಿದ್ದೇನೆ. ಅಜ್ವೈನ್ ಕಾಳುಗಳು ಅಂದರೆ ಓಂ ಕಾಳುಗಳು. ಏಲಕ್ಕಿ, ನಾನು ಒಂದು ಏಲಕ್ಕಿಯಲ್ಲಿ 2ರಿಂದ 3 ಕಾಳುಗಳನ್ನು ಬಳಸುತ್ತಿದ್ದೇನೆ. ಇದನ್ನು ಜಜ್ಜಿಕೊಂಡು ಹಾಕಿಕೊಳ್ಳುವುದು. ಜಜ್ಜಿಕೊಂಡಿರುವ ಏಲಕ್ಕಿ, ಚಿನ್ನದ ಪುಡಿ. ಸ್ನೇಹಿತರೆ, ಇದು ಕಪ್ಪು ಉಪ್ಪು. ನೀವು ಆರಂಭದಲ್ಲೇ ಹಾಕಿಕೊಳ್ಳಬಹುದು ಅಥವಾ ಇದು ನೋಡಿ ಈಗ ಕಾಲು ಗ್ಲಾಸ್ಗೆ ಹಿಡಿದಿದೆ, ನಾನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಆರಂಭದಲ್ಲೇ ಆ್ಯಡ್ ಮಾಡ್ಕೋಬೋದು ಅಥವಾ ನಂತರ ಕೂಡ ನೀವು ಹಾಕೋಬೋದು. ನಾನು ಹಾಲನ್ನು ಆ್ಯಡ್ ಮಾಡ್ತಾ ಇದ್ದೀನಿ ಇದಕ್ಕೆ. ಇವಾಗ 3ರಿಂದ 5 ನಿಮಿಷಗಳ ಕಾಲ ಹಾಲನ್ನು ಕಾಯಿಸಿಕೊಂಡಿದ್ದೇನೆ. ನಂತರ ಈಗ ನಾನು ಗ್ಲಾಸ್ಗೆ ಹಾಕೋತೀನಿ. ನೋಡಿದ್ರಲ್ಲ ಸ್ನೇಹಿತೆ, ಈಗ ಅರಿಶಿಣದ ಹಾಲು. ನೋಡಿದ್ರಲ್ಲ ಸ್ನೇಹಿತರೆ, ಈಗ ನೆಗಡಿ, ಶೀತ, ಕೆಮ್ಮು, ಕಫ ಅಂತ ಸಮಸ್ಯೆಗಳಿಗೆ ಮನೆಮದ್ದು ರೆಡಿಯಾಗಿದೆ. ಸ್ನೇಹಿತರೆ, ನಾನು ಆರೋಗ್ಯ ಸುಧಾರಣೆಯ ಕುರಿತು ಪ್ರತಿ ಎಪಿಸೋಡ್ನ ಆರಂಭದಲ್ಲಿ ತಿಳಿಸಿರುತ್ತೇನೆ. ಅದನ್ನು ತಿಳಿಯಲು ತಪ್ಪದೆ ಪ್ರತಿ ಎಪಿಸೋಡನ್ನು ವೀಕ್ಷಿಸಬೇಕಾಗಿ ವಿನಂತಿ. ಸ್ನೇಹಿತರೆ, ನನ್ನ ಈ ಎಪಿಸೋಡ್ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.